ಹೆಲೋ ಎವ್ರಿವನ್, ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ ಹಾಗೂ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವಿಶ್ ಯು ಹ್ಯಾಪಿ ನ್ಯೂ ಇಯರ್. ಈ 2019 ನಿಮ್ಮ ಜೀವನದಲ್ಲಿ ದೊಡ್ಡ ಮೈಲಿಗಾಲಾಗ್ಲಿ ಅಂತ ಆಶಿಸ್ತೀನಿ. ಹಾಗೆ ಏನೇ ಬರಲಿ, ಒಳ್ಳೆಯದೋ ಅಥವಾ ಏನಾದರೂ ಆಗಲಿ, ಅದನ್ನು ಧೈರ್ಯ ಹಾಗೂ ಬುದ್ಧಿಶಾಲಿತನದಿಂದ ಎದುರಿಸೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು 2018 ವಿಷಯಕ್ಕೆ ಬಂದರೆ, ನಾನು ಹೊಸದಾಗಿ ಒಂದು ಯೂಟ್ಯೂಬ್ ಚಾನೆಲ್ನ ಕ್ರಿಯೇಟ್ ಮಾಡಿದೆ, ಯೂಟ್ಯೂಬ್ ಚಾನೆಲ್ನ ನಡ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಸಬ್ಸ್ಕ್ರೈಬರ್ಸ್ ಎಷ್ಟೇ ಆಗಿರಲಿ, ನನ್ನ ಚಾನೆಲ್ ಎಷ್ಟೇ ಬೆಳೆದಿರಲಿ ಅಥವಾ ಇನ್ನೂ ಗ್ರೋಯಿಂಗ್ ಅಂದರೆ ಬೆಳೀತಾ ಇದೆ ಅಂತ ಅನ್ಕೊಂತೀನಿ. ಸೊ ಅದು ಒಂದು ದೊಡ್ಡ ಖುಷಿ, ನನಗೆ ಖುಷಿ ವಿಷಯ. ಸೊ ಹಾಗೆ ಇನ್ನೂ ಒಂದು ದೊಡ್ಡದೇನಂದ್ರೆ, ನಾನು ಹೊಸದಾಗಿ ಜಾಬ್ ಜಾಯ್ನ್ ಆದೆ 2018. ಸೊ ಅದು ಇನ್ನೂ ತುಂಬ ದೊಡ್ಡ ವಿಷಯ ನನಗೆ. ಮೋಸ್ಟ್ಲಿ ಆ ರೀಸನಿಗೋಸ್ಕರನೇ ನಾನು ತುಂಬ ಹೆಚ್ಚು ಸಮಯನ ಕೊಡಕ್ಕೆ ಸಾಧ್ಯ ಆಗಿಲ್ಲ ಅನ್ಕೊಂತೀನಿ ನನ್ನ ಈ ಯೂಟ್ಯೂಬ್ ಚಾನೆಲ್ಗೆ. ಸೊ ಅದಕ್ಕೆ ಕ್ಷಮೆ ಇರಲಿ. ಇನ್ಮೇಲೆ 2019 ನಾನು ನನ್ನ ಯೂಟ್ಯೂಬ್ ಚಾನೆಲ್ಗಾಗಿ ತುಂಬ ಹೆಚ್ಚೆಚ್ಚು ಸಮಯನ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಹಾಗೂ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ಯೂಟ್ಯೂಬ್ ಚಾನಲಲ್ಲಿ ಅಂದರೆ ಈ ಚಾನಲಲ್ಲಿ ಕನ್ನಡ ವಿಡಿಯೋಗಳನ್ನ ಮಾಡೋಕ್ಕೆ ತುಂಬ ಇಷ್ಟ. ಸೊ ನಿಮಗೆ ನನ್ನ ಚಾನಲಲ್ಲಿ ಕನ್ನಡ ವಿಡಿಯೋಗಳನ್ನ ನೋಡೋಕ್ಕೆ ಇಷ್ಟಪಡ್ತಿದ್ರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ, ನಾವು ಕನ್ನಡ ವಿಡಿಯೋಗಳನ್ನ ನೋಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿಬಿಟ್ಟು ನಾನು ಕನ್ನಡ ವಿಡಿಯೋಗಳನ್ನು ಮಾಡಲು ಪ್ರಯತ್ನಿಸ್ತೀನಿ. ಸೊ ದಯವಿಟ್ಟು ಕಮೆಂಟ್ ಮಾಡಿ, ಮರೀದೆ. ಇನ್ನೊಂದು ದೊಡ್ಡ ವಿಷಯ ಏನಂದ್ರೆ, ನೀವೆಲ್ಲರೂ ನಿಮ್ ಸಮಯ ತಗೊಂಡು ನನ್ನ ವಿಡಿಯೋಗಳನ್ನ ನೋಡ್ತೀರಾ, ಲೈಕ್ ಮಾಡ್ತೀರಾ, ಹಾಗೆ ಕಮೆಂಟ್ ಮಾಡ್ತೀರಾ, ಇದು ನನಗೆ ತುಂಬಾ ಖುಷಿಯಾದ ವಿಷಯ. ಸೊ ಥ್ಯಾಂಕ್ ಯು ಸೋ ಮಚ್. ಹೀಗೆ ನಿಮ್ಮ ಆಶೀರ್ವಾದ ಪ್ರೀತಿ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಂದ್ಸರಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಯಾವ ರೀತಿ ವಿಡಿಯೋಗಳನ್ನ ನನ್ನ ಚಾನಲಲ್ಲಿ ನೋಡೋಕ್ಕೆ ನೀವು ಇಷ್ಟಪಡ್ತೀರಾ ಅನ್ನೋದನ್ನ ಮರೀದೆ ಕಮೆಂಟ್ ಮಾಡಿ. ಸೊ ನಾನು ಆ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹೇಳ್ದಂಗೆ ನೀವು ತಪ್ಪದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸೊ ನಮಸ್ಕಾರ, ಥ್ಯಾಂಕ್ ಯು.